ನೂರಾರು ಬೇಡಿಕೆಗಳ ನಂತರ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂರವರಿಗೆ ಹಜರತ್ ಹಾಜಿರ ಅಲೈಹಿಸ್ಸಲಾಂರವರಿಂದ ಒಂದು ಮಗ ಹುಟ್ಟಿದರು. ಅವರ ಹೆಸರು ಇಸ್ಮಾಯಿಲ್. ಮಗು ಹುಟ್ಟಿದ ನಂತರ ಅಲ್ಲಾಹನ ಕಡೆಯಿಂದ ಆದೇಶಿಸಲಾಯಿತು, ಅಂತಹ ಜಾಗದಲ್ಲಿ ತನ್ನ ಹೆಂಡತಿ ಮತ್ತು ಮಗನನ್ನು ಬಿಟ್ಟು ಮರಳಿ ಬನ್ನಿರಿ. ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂರವರು ಹಜರತ್ ಹಾಜಿರ ಅಲೈಹಿಸ್ಸಲಾಂರವರನ್ನು ಏನೂ ಹೇಳಲಿಲ್ಲ. ತನ್ನ ಜೊತೆ ಕರೆದುಕೊಂಡು ಫಲಸ್ತೀನಿನಿಂದ ಅರಬ್ ದೇಶದ ಹಿಜಾಜ್ ರಾಜ್ಯದಲ್ಲಿ ಫಾರಾನ್ ಎನ್ನುವ ಬೆಟ್ಟದ ಹತ್ತಿರ ಬಂದರು. ಅಲ್ಲಿ ಒಂದು ಜಾಗದಲ್ಲಿ ತನ್ನ ಜೊತೆ ತಂದಿರುವ ಒಂದು ನೀರಿನ ಮಡಿಕೆ ಹಾಗೂ ಖರ್ಜೂರದ ಒಂದು ಸಣ್ಣ ಚೀಲ ಇದನ್ನು ಇಟ್ಟು ಮರಳ ತೊಡಗಿದರು. ಹಿಂದೆಯಿಂದ ಹಜರತ್ ಹಾಜಿರ ಅಲೈಹಿಸ್ಸಲಾಂರವರು ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂರವರ ಬಟ್ಟೆಯನ್ನು ಹಿಡಿದುಕೊಂಡರು ಹಾಗೂ ಹೇಳಿದರು, ಇಂತಹ ಕಲ್ಲು ಮಣ್ಣಿನ ಜಾಗದಲ್ಲಿ ನಮ್ಮನ್ನು ಬಿಟ್ಟು ನೀವು ಎಲ್ಲಿ ಹೋಗುವಿರಿ? ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂರವರು ಏನೂ ಹೇಳಲಿಲ್ಲ. ಹಜರತ್ ಹಾಜಿರ ಅಲೈಹಿಸ್ಸಲಾಂರವರು ಪುನಃ ಕೇಳಿದರು, ಆದರೂ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂರವರು ಮೌನವಾಗಿಯೇ ಇದ್ದರು. ಈಗ ಹಜರತ್ ಹಾಜಿರ ಅಲೈಹಿಸ್ಸಲಾಂರವರು ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂರವರಿಂದ ಕೇಳಿದರು, ಅಲ್ಲಾಹು ಅಮರಕ, ಇದು ಅಲ್ಲಾಹನ ಆದೇಶವೇ? ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂರವರು ಬಾಯಿಯಿಂದ ಏನೂ ಹೇಳದೆ ಹೌದು ಎಂದು ತಲೆಯನ್ನು ಅಲಾಡಿಸಿದರು. ಈಗ ಹಜರತ್ ಹಾಜಿರ ಅಲೈಹಿಸ್ಸಲಾಂರವರು ಶಾಂತಿಯಿಂದ ಹೇಳಿದರು, ಹಾಗಾದರೆ ನಿಶ್ಚಿಂತೆಯಾಗಿ ಹೋಗಿರಿ, ನಮ್ಮ ಬಗ್ಗೆ ಯೋಚಿಸಬೇಡಿರಿ, ನಮಗೆ ನಮ್ಮ ಅಲ್ಲಾಹನೇ ಸಾಕು. ವೀಕ್ಷಕರೇ, ಸಲಾಂ ಆ ತಾಯಿ ಹಾಜಿರ ಅಲೈಹಿಸ್ಸಲಾಂರವರಿಗೆ. ಇಂದಿನ ಒಂದು ಮಹಿಳೆ ಏಕಾಂಗಿಯಾಗಿ ತನ್ನ ಮನೆಯಲ್ಲಿರಲು ಕೂಡ ಭಯಪಡುತ್ತಾಳೆ, ಸ್ವಲ್ಪ ಕತ್ತಲಿನಲ್ಲಿ ಜನರ ಮಧ್ಯೆ ಇರಲು ಕೂಡ ಭಯಪಡುತ್ತಾಳೆ. ಆದರೆ ತಾಯಿ ಹಾಜಿರ ಅಲೈಹಿಸ್ಸಲಾಂರವರು ಅಂತಹ ಕಲ್ಲು ಮಣ್ಣನ್ನು ಹೊರತುಪಡಿಸಿ ಬೇರೆ ಏನೂ ಇಲ್ಲದ ಆ ಭಯಂಕರ ಬಿಸಿ ಮರುಭೂಮಿಯಲ್ಲಿ ತನ್ನ ಹಾಲು ಕುಡಿಯುವ ಮಗುವಿನ ಜೊತೆ ಇದು ಅಲ್ಲಾಹನ ಆದೇಶ ಎಂದು ತಿಳಿದ ತಕ್ಷಣವೇ ಸಿದ್ಧರಾದರು. ಅವರು ಕೂಡ ಒಂದು ಹೆಣ್ಣು, ಅವರಿಗೂ ಭಯಭಕ್ತಿ ಉಂಟು. ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂರವರು ಬಿಟ್ಟು ಹೋಗುವಾಗ ಭಯದಿಂದಲೇ ಅವರು ಕೇಳಿದರು, ನಮ್ಮನ್ನು ಇಂತಹ ಜಾಗದಲ್ಲಿ ಬಿಟ್ಟು ಎಲ್ಲಿ ಹೋಗುವಿರಿ? ಅವರಿಗೂ ಕೂಡ ಭಯವಾಯಿತು, ಆದರೆ ಇದು ಅಲ್ಲಾಹನ ಆದೇಶ ಎಂದು ತಿಳಿದ ನಂತರ ಅವರಿಗೆ ಸಮಾಧಾನವಾಯಿತು. ಅವರ ಭಯದ ಮೇಲೆ ಅವರ ಭಕ್ತಿ ಮೇಲುಗೈ ಸಾಧಿಸಿತು. ಈಗ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂರವರು ತನ್ನ ಆತ್ಮೀಯ ಹೆಂಡತಿ ಮತ್ತು ಹಾಲು ಕುಡಿಯುವ ಸಣ್ಣ ಮಗುವನ್ನು ಬಿಟ್ಟು ಮರಳಿದರು. ಹಿಂತಿರುಗಿ ನೋಡುವ ಅವಕಾಶ ಕೂಡ ಇರಲಿಲ್ಲ. ಹಿಂತಿರುಗಿ ನೋಡದೇ ಮರಳಿರಿ ಎಂದು ಅಲ್ಲಾಹನ ಕಡೆಯಿಂದ ಆದೇಶಿಸಲಾಗಿತ್ತು. ಹೀಗಾಗಿ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂರವರು ಹಿಂತಿರುಗಿ ನೋಡಲಿಲ್ಲ. ಆದರೆ ಹಜರತ್ ಹಾಜಿರ ಅಲೈಹಿಸ್ಸಲಾಂರವರು ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂರವರು ಕಣ್ಣಿನಿಂದ ಮರುವಾಗುವವರೆಗೂ ಅವರನ್ನೇ ನೋಡುತ್ತಿದ್ದರು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಗೊತ್ತಿಲ್ಲ, ಆದರೆ ಈ ಸ್ಕ್ರಿಪ್ಟ್ ಬರೆಯುವಾಗ ಆ ದೃಶ್ಯಗಳು ನನ್ನ ಕಣ್ಣಿನ ಮುಂದೆ ಬರುತ್ತಿದ್ದವು. ಹಜರತ್ ಹಾಜಿರ ಅಲೈಹಿಸ್ಸಲಾಂರವರ ಆ ದುಃಖ, ಆ ನೋವು ನಾವು ಇಮ್ಯಾಜಿನ್ ಮಾಡಲು ಕೂಡ ಸಾಧ್ಯವಿಲ್ಲ. ಆದರೆ ಇದು ಅವರಿಗೆ ಮುಂದೆ ಬರುವ ಪ್ರತಿಫಲಗಳನ್ನು ಪಡೆಯಲು ತಯಾರಿಸುತ್ತಿತ್ತು. ಈಗ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂರವರು ಮರಳಿ ಹೋದರು. ಈಗ ಆ ಭಯಂಕರ ಮರುಭೂಮಿಯಲ್ಲಿ ಹಜರತ್ ಹಾಜಿರ ಅಲೈಹಿಸ್ಸಲಾಂರವರು ತನ್ನ ಹಾಲು ಕುಡಿಯುವ ಮಗುವಿನ ಜೊತೆ ಏಕಾಂಗಿಯಾಗಿದ್ದರು. ದೂರ ದೂರ ಕಲ್ಲು ಮಣ್ಣಿನ ಬೆಟ್ಟಗಳನ್ನು ಹೊರತುಪಡಿಸಿ ಮಾನವ ಜಾತಿಯಾಗಲಿ, ಒಂದು ಪ್ರಾಣಿಯಾಗಲಿ, ಒಂದು ಹನಿ ನೀರಾಗಲಿ, ಅಥವಾ ಒಂದು ಕೈಯಷ್ಟು ನೆರಳು ನೀಡುವ ಗಿಡ ಕೂಡ ಇರಲಿಲ್ಲ. ಯಾವ ಕಡೆ ನೋಡಿದರೂ ಮರಳು, ಮಣ್ಣು, ಬೆಟ್ಟ, ಬಿಸಿಲು. ಈ ಜಾಗವನ್ನು ಕುರಾನ್ ಬಿವಾದಿನ್ ಗೈರಿ ಜೀಜರ, ಬೆಳೆಗಳು ಮಾಡಲಾಗದಂತಹ ಕಣಿವೆ ಎಂದು ಕರೆದಿದೆ. ಇಂತಹ ಜಾಗದಲ್ಲಿ ಅಲ್ಲಾಹನ ಭರವಸೆಯೇ, ಇದು ಅವನ ಆದೇಶ, ಅವನು ನಮಗೆ ಹಾಗೆಯೇ ಈ ಮರುಭೂಮಿಯಲ್ಲಿ ಸಿಲುಕಲು ಬಿಡುವುದಿಲ್ಲ ಎನ್ನುವ ನಂಬಿಕೆ ಮತ್ತು ಭರವಸೆಯೇ ಅವರಿಗೆ ಜೀವಂತವಾಗಿಟ್ಟಿತ್ತು. ಏಕೆಂದರೆ ಕೆಲವೇ ದಿನಗಳಲ್ಲಿ ಅವರ ಬಳಿ ಇರುವ ಖರ್ಜೂರ ಮತ್ತು ಆ ಮಡಿಕೆಯ ನೀರು ಖಾಲಿಯಾಯಿತು. ಆಹಾರ ಇಲ್ಲದ ಕಾರಣ ಹಜರತ್ ಇಸ್ಮಾಯಿಲ್ ಅಲೈಹಿಸ್ಸಲಾಂರವರಿಗೆ ಕೊಡಿಸಲು ಹಜರತ್ ಹಾಜಿರ ಅಲೈಹಿಸ್ಸಲಾಂರವರ ಎದೆಯಲ್ಲಿ ಹಾಲು ಕೂಡ ಇರಲಿಲ್ಲ. ಹಜರತ್ ಹಾಜಿರ ಅಲೈಹಿಸ್ಸಲಾಂರವರ ತಾಳ್ಮೆ ನಮ್ಮ ಕಲ್ಪನೆಗಳಿಂದಲೂ ಬಲಶಾಲಿಯಾಗಿತ್ತು. ಆದರೆ ಆ ಹಾಲು ಕುಡಿಯುವ ಕೂಸು ಹಜರತ್ ಇಸ್ಮಾಯಿಲ್ ಅಲೈಹಿಸ್ಸಲಾಂರವರು, ಅವರು ಹಸಿವಿನಿಂದ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರು. ಆ ನರಕದಂತಹ ಕಣಿವೆಯಲ್ಲಿ, ಮರುಭೂಮಿಯ ಮೌನದಲ್ಲಿ ಹಜರತ್ ಇಸ್ಮಾಯಿಲ್ ಅಲೈಹಿಸ್ಸಲಾಂರವರ ಕಿರುಚಾಟ ಎಲ್ಲೆಲ್ಲೂ ಪ್ರತಿಧ್ವನಿಸುತ್ತಿತ್ತು. ಆದರೆ ಅದನ್ನು ಕೇಳಲು ಹಜರತ್ ಹಾಜಿರ ಅಲೈಹಿಸ್ಸಲಾಂರವರನ್ನು ಹೊರತುಪಡಿಸಿ ಬೇರೆ ಯಾರೂ ಕೂಡ ಇರಲಿಲ್ಲ. ಈಗ ಹಜರತ್ ಇಸ್ಮಾಯಿಲ್ ಅಲೈಹಿಸ್ಸಲಾಂರವರ ಪರಿಸ್ಥಿತಿ ಹದಗೆಡಲು ಪ್ರಾರಂಭಿಸಿತು.
ಇದನ್ನು ಕಂಡು ಹಜರತ್ ಹಾಜರ ಅಲೈಹಿಸ್ಲಾಂ ರವರು ಹಜರತ್ ಇಸ್ಮಾಯಿಲ್ ಅಲೈಹಿಸ್ಲಾಂ ರವರನ್ನು ಒಂದು ಕಲ್ಲಿನ ನೆರಳಿನಲ್ಲಿ ಮಲಗಿಸಿ ನೀರಿನ ಹುಡುಕಾಟದಲ್ಲಿ ಪರದಾಡುತ್ತಿದ್ದರು. ಸಫಾ ಹಾಗೂ ಮರ್ವಾ ಎನ್ನುವ ಎರಡು ಬೆಟ್ಟಗಳ ಮೇಲೆ ಓಡಾಡುತ್ತಿದ್ದರು. ಸಫಾ ಬೆಟ್ಟದ ತುದಿಯಲ್ಲಿ ಹೋಗಿ ಯಾರಾದರೂ ಕಾಣುತ್ತಾರಾ, ಎಲ್ಲಾದರೂ ನೀರಿದೆಯಾ ಎಂದು ಹಾತೊರೆಯುವ ಕಣ್ಣುಗಳಿಂದ ಹುಡುಕಾಡುತ್ತಿದ್ದರು. ಅಲ್ಲಿಂದ ಅಸಫಲರಾಗಿ ಮರ್ವಾ ಬೆಟ್ಟದ ತುದಿಯಲ್ಲಿ ಹತ್ತಿ ಅಲ್ಲೂ ಕೂಡ ಇದೇ ರೀತಿ ಹಾತೊರೆಯುವ ಕಣ್ಣುಗಳಿಂದ ಹುಡುಕಾಡುತ್ತಿದ್ದರು. ಏಳು ಬಾರಿ ಇದೇ ರೀತಿ ಓಡಾಡಿದ ನಂತರ ಅವರೂ ಕೂಡ ಹಸಿವಿನಿಂದ ನೀರಿಲ್ಲದೆ ಬಾಯಾರಿಕೆಯಿಂದ ಚೂರಾಗಿರುವ ಕಾರಣ ಅಲ್ಲೇ ಬಿದ್ದರು. ಈಗ ಅವರಲ್ಲೂ ಕೂಡ ಓಡಾಡುವ ಶಕ್ತಿ ಇರಲಿಲ್ಲ, ಶ್ವಾಸಕೋಶಗಳು ಸಿಡಿಯುತ್ತಿದ್ದವು. ಹತಾಶ ಮತ್ತು ಅಸಹಾಯ ಕಣ್ಣುಗಳಿಂದ ತನ್ನ ಮಗುವಿನ ಕಡೆ ಕಣ್ಣಿತ್ತರು. ಆಗ ಅವರು ಏನು ನೋಡುತ್ತಾರೆ, ಯಾರೋ ಬಿಳಿ ಬಟ್ಟೆ ಧರಿಸಿರುವ ವ್ಯಕ್ತಿ ಹಜರತ್ ಇಸ್ಮಾಯಿಲ್ ಅಲೈಹಿಸ್ಲಾಂ ರವರ ಬಳಿ ನಿಂತಿದ್ದಾರೆ. ಇದನ್ನು ಕಂಡು ಎಲ್ಲ ಹತಾಶೆ ಮರುವಾಗಿ ಪುನಃ ಹೊಸ ಜೀವ ಬಂದಂತೆ ಸಂಪೂರ್ಣ ಶಕ್ತಿಯಿಂದ ಎದ್ದು ಹಜರತ್ ಇಸ್ಮಾಯಿಲ್ ಅಲೈಹಿಸ್ಲಾಂ ರವರ ಕಡೆ ಓಡಿ ಬಂದರು. ಹಜರತ್ ಹಾಜರ ಅಲೈಹಿಸ್ಲಾಂ ರವರು ಹಜರತ್ ಇಸ್ಮಾಯಿಲ್ ಅಲೈಹಿಸ್ಲಾಂ ರವರ ಬಳಿ ಬರುವಷ್ಟರಲ್ಲಿ ಆ ವ್ಯಕ್ತಿ ಅಲ್ಲಿಂದ ಮಾಯವಾಗಿದ್ದರು. ಅವರು ಹಜರತ್ ಜಿಬ್ರಾಹಿಲ್ ಅಲೈಹಿಸ್ಲಾಂ. ಆದರೆ ಹಜರತ್ ಇಸ್ಮಾಯಿಲ್ ಅಲೈಹಿಸ್ಲಾಂ ರವರು ಹಸಿವಿನಿಂದ ಬಿಕ್ಕಿ ಬಿಕ್ಕಿ ಅಳುತ್ತಾ ತನ್ನ ಸಣ್ಣ ಸಣ್ಣ ಪಾದಗಳನ್ನು ಬಡಿಯುತ್ತಿರುವ ಜಾಗದಲ್ಲಿ ಒಂದು ನೀರಿನ ಚಿಲುಮೆ ಕುದಿಯುತ್ತಿತ್ತು. ಹಜರತ್ ಹಾಜರ ಅಲೈಹಿಸ್ಲಾಂ ರವರು ಸಂತೋಷದಿಂದ ಆ ನೀರನ್ನು ಮರಳಿನಿಂದ ಸೇರಿಸಲು ಪ್ರಯತ್ನ ಪಡುತ್ತಾ ಝಂ ಝಂ ನಿಲ್ಲು ನಿಲ್ಲು ಎಂದರು. ಈ ರೀತಿ ಒಂದು ತಾಯಿಯ ಪರದಾಟ, ಒಂದು ತಂದೆಯ ನೋವು, ಒಂದು ಮಗುವಿನ ಕಿರುಚಾಟ, ಅಲ್ಲಾಹನ ಮಹಿಮೆ ಮತ್ತು ಕರುಣೆ ಸೇರಿ ಎಂದಿಗೂ ಅಂತ್ಯವಿಲ್ಲದ ಶುದ್ಧ ತಾಜಾ ಸಿಹಿ ಹಾಗೂ ಆಶೀರ್ವದಿಸಿರುವ ನೀರಿನ ಝಂಝಂ ಜಲಪಾತವು ಅಸ್ತಿತ್ವಕ್ಕೆ ಬಂದಿತು.